ಮಕ್ಕಳಿಗೆ ಕೆಮ್ಮು ಬರೋದು ಒಂದು ಸಾಮಾನ್ಯ ಸಮಸ್ಯೆ. ಆದರೆ ಮಕ್ಕಳಿಗೆ ಕೆಮ್ಮಿನ ಸಿರಪ್ ಕೊಡೋದು ಸೂಕ್ತ ಅಲ್ಲ ಅಂತ ಇತ್ತೀಚೆಗೆ ಬರ್ತಾ ಇರುವಂತಹ ಸುದ್ದಿಗಳನ್ನ ನೀವು ನೋಡ್ತಲೇ ಇದ್ದೀರಾ. ಇಂಥ ಸಂದರ್ಭದಲ್ಲಿ ಯಾವುದೇ ಅಪಾಯ ಇಲ್ಲದೆ ನಾವು ಪರಿಹಾರನ ಕಂಡುಕೋಬೇಕು ಅಂದ್ರೆ ಮನೆಮದ್ದುಗಳೇ ಸರಿಯಾದ ಮಾರ್ಗಗಳಾಗಿವೆ. ಮನೆಮದ್ದುಗಳು ಮತ್ತೆ ಆಯುರ್ವೇದ ಪರಿಹಾರಗಳು ಸುರಕ್ಷಿತವಾಗಿ ಮತ್ತೆ ಪರಿಣಾಮಕಾರಿಯಾಗಿ ಮಕ್ಕಳ ಕೆಮ್ಮನ್ನ ಕಡಿಮೆ ಮಾಡ್ತವೆ. ಮೊದಲನೇ ಮನೆಮದ್ದು ಏನಪ್ಪಾ ಅಂತ ನೋಡ್ತಾ ಹೋಗೋದಾದ್ರೆ ಜೇನುತುಪ್ಪ ಹಾಗೇನೆ ಶುಂಠಿ ರಸ. 1 ಚಮಚ ಜೇನುತುಪ್ಪವನ್ನ ಸ್ವಲ್ಪ ಶುಂಠಿ ರಸದೊಂದಿಗೆ ಬೆರೆಸಿ ಮಕ್ಕಳಿಗೆ ದಿನಕ್ಕೆ 2 ಬಾರಿ ನೀಡಿ ಜೇನುತುಪ್ಪ ಗಂಟ್ಲನ್ನ ಶಮನಗೊಳಿಸುತ್ತೆ, ಹಾಗೇನೆ ಕೆಮ್ಮಿನ ತೀವ್ರತೆಯನ್ನ ಕೂಡ ಇದು ಕಡಿಮೆ ಮಾಡುತ್ತೆ. ಇನ್ನು ಎರಡನೇದು ಅರಿಶಿಣದ ಹಾಲು. ರಾತ್ರಿ ಮಲ್ಗೋಕ್ಕೂ ಮುಂಚೆ ಬಿಸಿ ಹಾಲಿನಲ್ಲಿ 1 ಚಿಟಿಕೆ ಅರಿಶಿಣನ ಹಾಕಿ ಕುಡೀರಿ, ಅಂದ್ರೆ ಕುಡಿಯೋಕೆ ಕೊಡಿ ಮಕ್ಕಳಿಗೆ. ಅರಿಶಿಣ ಉರಿಯೂತ ನಿವಾರಕ ಹಾಗೇನೆ ಬ್ಯಾಕ್ಟೀರಿಯಾ ವಿರೋಧಿ ಗುಣಗಳನ್ನ ಹೊಂದಿದ್ದು ಗಂಟ್ಲು ನೋವು ಮತ್ತೆ ಸೋಂಕನ್ನ ಇದು ಕಡಿಮೆ ಮಾಡುತ್ತೆ. ಇನ್ನು ಮೂರನೇದು ತುಳಸಿ ಎದೆಯಲ್ಲಿರುವಂತ ಕಫಾನ ತೆಗೆಸೋದಕ್ಕೆ ಸಹಾಯ ಮಾಡುತ್ತೆ ಮತ್ತೆ ಉಸಿರಾಟ ಅದರಿಂದ ಸುಲಭ ಆಗುತ್ತೆ. ಇನ್ನು 4ನೇದು ಹಬೆ. ಕೆಮ್ಮಿನಿಂದ ಉಸಿರಾಟ ಕಷ್ಟ ಆಗಿದ್ರೆ ಬಿಸಿ ಹಬೆ ತೆಗೆದುಕೊಳ್ಳೋದು ಉತ್ತಮ ಪರಿಹಾರ. ಇದು ಮೂಗು ಮತ್ತೆ ಉಸಿರಾಟದ ಮಾರ್ಗದಲ್ಲಿ ಕಫಾನ ಕಡಿಮೆ ಮಾಡುತ್ತೆ. ಇನ್ನು 5ನೇದು ಬೆಲ್ಲ ಮತ್ತೆ ಕರಿಮೆಣಸು. 1 ಸಣ್ಣ ತುಂಡು ಬೆಲ್ಲಕ್ಕೆ 1 ಚಿಟಿಕೆ ಕರಿಮೆಣಸಿನ ಪುಡಿಯನ್ನ ಬೆರೆಸಿ ಮಕ್ಕಳಿಗೆ ಕೊಡಿ. ಇದು ಕೆಮ್ಮಿಗೆ ನೈಸರ್ಗಿಕ ಪರಿಹಾರವನ್ನ ನೀಡುತ್ತೆ. ಹಾಗೆ ಕೊನೆಗೆ ಉಷ್ಣತೆ ಮತ್ತೆ ಜಲಸಂಚಯನ. ಕೆಮ್ಮಿನ ಸಮಯದಲ್ಲಿ ಮಕ್ಕಳನ್ನ ಬೆಚ್ಚಗೆ ಇಡಬೇಕು. ಅವರ ಗಂಟ್ಲು ಒಣಗದೆ ಇರುವಂತೆ ಬಿಸಿ ನೀರು, ಹಾಲು, ಹರ್ಬಲ್ ಟೀ ಅಥವಾ ಸೂಪ್ ಅನ್ನ ನೀಡೋದು ಉತ್ತಮವಾಗಿದೆ. ಈ ಎಲ್ಲ ಮನೆಮದ್ದುಗಳು ಮಕ್ಕಳ ಕೆಮ್ಮನ್ನ ನಿವಾರಣೆ ಮಾಡೋದ್ರಲ್ಲಿ ಸುಲಭವಾಗಿ, ಸುರಕ್ಷಿತ ಹಾಗೇನೆ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತವೆ.